ಮತ್ತೆ ನೋಡಿ ನಮ್ಮದು ಗಾರ್ಡನಲ್ಲಿ ಇನ್ನೊಂದು ಹೂವೆಲ್ಲ ಬಿಟ್ಟಿದೆ. ಇಲ್ಲಿರೋ ಹಣ್ಣು ಮತ್ತು ಇಲ್ಲಿ ಹೂ ಬಿಟ್ಟಿದೆ. ಈ ಬಜ್ಜಿಂದ ಹೂವಾಗಿ ಹೂವಿಂದ ಈ ಥರ ಹಣ್ಣಾಗುತ್ತೆ. ಇಲ್ಲಿ ನೋಡ್ಬೋದು ಎಷ್ಟೊಂದು ಉದ್ದ ಆಗಿದೆ. ಲಾಸ್ಟ್ ವಿಡಿಯೋನಲ್ಲಿ ನಾನು ತೋರಿಸಿರೋದು ಬಂದು ಚಿಕ್ಕದಾಗಿತ್ತು. ಈಗ ನೋಡಿ ಎಷ್ಟು ದಪ್ಪ ಆಗಿದೆ, ದೊಡ್ಡದಾಗಿದೆ. ಈ ಕಡೆನೂ ಆಗಿದೆ, ಅದೂ ಆಗಿದೆ, ಇದೂ ಆಗಿದೆ. ಮತ್ತು ಈ ಕಡೆ ನೀವು ನೋಡ್ಬೋದು ಸೇಮ್ ಲಾಸ್ಟ್ ಟೈಮ್ ಆಗಿರೋ ಹಣ್ಣೆಲ್ಲ ತಿಂದಾಗಿತ್ತೆ. ಇದು ಈಗ ಹೊಸದಾಗಿ ಬಿಟ್ಟಿರೋದು ಚಿಕ್ಕದಾಗಿದೆ. ಅಲ್ಲಿ ಮೇಲೆ ನೋಡಿದ್ರೆ ತುಂಬ ದೊಡ್ಡದಿದೆ. ಅದಕ್ಕೆ ಬಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಇದು ಆಗಬೇಕು. ಬನ್ನಿ ನಾನು ಒಂದು ಹೂ ತೋರಿಸ್ತೀನಿ. ಇದು ಆ್ಯಕ್ಚುಲಿ ಫಸ್ಟ್ ತುಂಬ ಚಿಕ್ಕದಾಗಿತ್ತು. ಈಗ ಬಿಸಿಲು ಬೀಳೋದ್ರಿಂದ ಸ್ವಲ್ಪ ದೊಡ್ಡದಾಗಿದೆ. ಈ ಗಿಡನೂ ಬೆಳೆದಿದೆ. ಈ ಹೂ ಎಷ್ಟು ಬ್ಯೂಟಿಫುಲ್ ಆಗಿ ಬಿಟ್ಟಿದ್ರೆ ಏನೆಲ್ಲ ನೀವು ಈ ಹೂವಲ್ಲಿ ಮಾಡಬೇಕಂದ್ರೆ ಈ ಥರ ಇಟ್ಕೊಳ್ಬೋದು. ದಿಸ್ ಇಸ್ ವಿ.ಎಸ್. ಗಾರ್ಡನ್ದು ಹೂ. ಮತ್ತೆ ಈ ಕಡೆ ಬನ್ನಿ. ಈ ಗಿಡ ಯಾವುದು ಗೊತ್ತಾಗ್ತಾ ಇದೆಯಾ? ಬೇವಿನ ಸೊಪ್ಪು ಗಾಳಿ ತುಂಬ ಒಳ್ಳೇದಂತೆ. ಕೋವಿಡ್ ಟೈಮ್ನಲ್ಲಿ ಎಲ್ಲರ ಮನೆಯಲ್ಲೂ ಬೇವಿನ ಸೊಪ್ಪು ಇಡ್ತಾ ಇದ್ರು. ಅದರಿಂದ ನಾವು ಒಂದು ಗಾರ್ಡನಲ್ಲಿ ಇಟ್ಟಿದ್ದೀವಿ. ಅದರಿಂದ ಅದು ಬರೋ ಗಾಳಿ ತುಂಬ ಒಳ್ಳೇದಂತೆ. ಇನ್ನೊಂದು ಬ್ಯೂಟಿಫುಲ್ ಆಗಿ ತೋರಿಸ್ತೀನಿ. ಬನ್ನಿ. ಮೇನ್ ಹೈಲೈಟೆಡ್ ಆಫ್ ಮೈ ಗಾರ್ಡನ್. ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಇದೆ ಈ ಫ್ಲವರು. ಝೂಮ್ ಮಾಡಿದ್ರು ಮಾಡಿಲ್ಲ ಅಂದ್ರೂ ಬ್ಯೂಟಿಫುಲ್. ಆ್ಯಂಡ್ ಇಲ್ಲಿ ಬಂದು ಬಟನ್ ರೋಸ್. ದಟ್ಸ್ ಅಬೌಟ್ ಇಟ್. ಇದು ಏನಂದರೆ ನಾವು ಬರೀ ಹರ್ಬ್ಸ್ ಇಟ್ಟಿದ್ದೀವಿ. ಈ ಗಿಡ ಇದು ಹೆಸರು ಅಷ್ಟೇನು ಗೊತ್ತಿಲ್ಲ ನನಗೆ. ಗೊತ್ತಾಗಿ ನಿಮಗೆ ಬೇರೆ ವಿಡಿಯೋನಲ್ಲಿ ಅಪ್ಡೇಟ್ ಮಾಡ್ತೀನಿ. ಈ ಗಿಡದಿಂದ ಬಂದು 27 ಡಿಸೀಸ್ನ ಕ್ಯೂರ್ ಮಾಡೋ ಒಂದು ಶಕ್ತಿ ಈ ಗಿಡದಲ್ಲಿ ಇದೆ ಅಂತೆ. ಇದು ಹೆಸರು ಏನಂತ ಗೊತ್ತಿಲ್ಲ. ಇದರಲ್ಲಿ ಈ ಥರ ಚಿಕ್ಕದಾಗಿ ಹೂ ನೋಡ್ಬೋದು ನೀವು. ಈ ಥರ ಎಲ್ಲೋ ಹೂ ನೋಡ್ಬೋದು. ಈ ಥರ ಗಿಡದಲ್ಲಿ ತುಂಬ ಬೆನಿಫಿಟ್ ಇದೆ ಅಂತ ಹೇಳಿದ್ರು. ಮತ್ತು ಇನ್ನೊಂದು ಸ್ಪೆಷಲ್ ಏನಂದರೆ ಇಲ್ಲಿ ನೋಡಿ, ಇದೆಲ್ಲರಿಗೂ ಕಾಮನ್ ಆಗಿ ಗೊತ್ತಿರೋ ಪ್ಲಾಂಟು. ಈ ಪ್ಲಾಂಟ್ ಹೆಸರೇ ಇನ್ಸುಲಿನ್ ಪ್ಲಾಂಟು. ಇದರಿಂದ ಒಂದು ಡಯಾಬಿಟಿಕ್ ಪೇಷಂಟ್ಗೆ ತುಂಬ ಒಳ್ಳೆಯದು. ಇದು ಹಿಂಗೆ ಕಟ್ ಮಾಡಿ ನೋಡಿ, ಇದು ಆಲ್ರೆಡಿ ವಾಶ್ ಮಾಡಿದೆ, ನೀರು ಹಾಕಿದ್ದಾರೆ. ಹಿಂಗೆ ಕಟ್ ಮಾಡಿ ಹಂಗೆ ತಿನ್ಬೋದು. ಇದು ಹುಳಿ ಇರುತ್ತೆ ಒಂಚೂರು, ಬಟ್ ಆದ್ರೂ ತುಂಬ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಇನ್ಸುಲಿನ್ ನ್ಯಾಚುರಲ್ ಆಗಿ ಬಿಲ್ಡ್ ಆಗಿರೋದ್ರಿಂದ ಇನ್ಸುಲಿನ್ ಪ್ಲಾಂಟ್ ಇಸ್ ದ ಬೆಸ್ಟ್ ಪ್ಲಾಂಟ್ ಫಾರ್ ಡಯಾಬಿಟಿಕ್. ಅಷ್ಟೇ ನೋಡಿ, ನಮ್ಮ ಗಾರ್ಡನ್ನಲ್ಲಿ ನಾವು ಪ್ಯಾಷನ್ ಫ್ರೂಟು ಈ ಕ್ರೀಪರ್ಸ್ ಎಷ್ಟು ವಿನಿಯರ್ನಲ್ಲಿ ಹಾಕಿದ್ದೀವಿ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ನೋಡಿ. ಆ ಕಡೆನೂ ಹಾಕಿದ್ದೀವಿ. ಫುಲ್ ಬ್ಯಾಲ್ಕನಿ ಫುಲ್ ಇದೆ ಹಾಕಿದ್ದೀವಿ. ಅದರಿಂದ ನಮ್ಮ ಗಾರ್ಡನ್ ತುಂಬ ಸ್ಪೆಷಲ್ ಆಗಿ ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು ಅಂತ. ಇದು ಮತ್ತು ಅದು. ಆ್ಯಂಡ್ ನಮಗೂ ಫೇವ್ರೇಟ್ ಯಾವಾಗಲೂ ನಮ್ಮ ಬೇವಿನ ಸೊಪ್ಪು. ಇದು ಯಾವ ಟೈಮ್ನಲ್ಲಿ ನಾವು ಬಿಡಲ್ಲ, ಯಾವಾಗಲೂ ಇಟ್ಕೊಳ್ತೀವಿ. ಇದು ಎಲ್ಲದಕ್ಕೂ ಒಳ್ಳೆಯದು. ಇದರಿಂದ ಗಾಳಿ ಒಳ್ಳೆಯದು, ಮುಖಕ್ಕೆ ಆಗ್ಬೋದು, ಕೂದಲಿಗೆ ಆಗಬೇಕು, ಏನಕ್ಕೆ ಬೇಕಂದ್ರೆ ಯೂಸ್ ಮಾಡ್ಬೋದು. ನೋಡಿ, ಇದು ಏನು ಗೊತ್ತಾಗ್ತಾ ಇದೆಯಾ? ಇದೇ MDJದು ಲೋಗೋ. ಅಂದರೆ ಲೋಟಸ್ ಫ್ಲವರ್ ಬಂದು ನಮ್ದು MDJದು ಲೋಗೋ. ಲೋಟಸ್ಗೆ ಏನು ಹೇಳ್ತೀರಾ, ತಮಿಳಲ್ಲಿ ಬಂದು ತಾಮರಪೂ, ಕನ್ನಡದಲ್ಲಿ ಬಂದು ಕಮಲ ಹೂ. ಕಮಲನ ಅಮಲನ ಗೊತ್ತಿಲ್ಲ, ಬಟ್ ಕಮಲ ಅಂತ ಹೇಳ್ತಾರೆ. ಇದರ ಹೆಸರು ಬಂದು ಕಮಲ ಹೂ ಕನ್ನಡದಲ್ಲಿ. ಇದೇ ನಮ್ಮದು MDJದು ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ದು ಏನು ಹೆಸರು, ಲೋಗೋ. ನಮ್ಮ ಗಾರ್ಡ್ನರ್ ಏನೋ ಹೆಸರು ಮುರಳಿ ಈ ಥರ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಗಿಡದಲ್ಲಿ ನೀವು ಏನು ಬೇಕಂದ್ರೂ ಮಾಡ್ಬೋದು. ಒಂದು ಊಟಕ್ಕೆ ಯೂಸ್ ಮಾಡ್ಬೋದು, ಇನ್ನೊಂದು ಹೂ ಹಾಕಿ ಫ್ಯಾಷನ್ ಆಗಿ ಇಡ್ಬೋದು. ಸೆಕೆಂಡ್ ಬಂದು ಈ ಥರ ನಿಮ್ಮದು ಲೋಗೋನೂ ಐಡೆಂಟಿಫೈ ಮಾಡ್ಬೋದು. ನಿಮ್ಮ ಕಂಪನಿನ ಈ ಥರ ರೀತಿಯಲ್ಲಿ ಐಡೆಂಟಿಫೈ ಮಾಡ್ಬೋದು. ದಟ್ಸ್ ಅಬೌಟ್ ಇಟ್.